ಸ್ನೇಹಿತರೆ, 9ನೇ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಇವತ್ತಿನ ಈ ತರಗತಿಗೆ ಸ್ವಾಗತ. ಇವತ್ತು ಹೊನ್ನೆಯ ಮರದ ನೆರಳು ಈ ಪದ್ಯ ಭಾಗದ ಕವಿಯ ಪರಿಚಯ, ಅಭ್ಯಾಸದ ಪ್ರಶ್ನೋತ್ತರಗಳು ಮತ್ತು ವ್ಯಾಕರಣ ಅಂಶವನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈಗ ನೇರವಾಗಿ ಹೊನ್ನೆಯ ಮರದ ನೆರಳು ಈ ಪದ್ಯ ಭಾಗದ ಕವಿಯ ಪರಿಚಯವನ್ನು ತಿಳಿದುಕೊಳ್ಳೋಣ. ಪದ್ಯ 6, ಹೊನ್ನೆಯ ಮರದ ನೆರಳು. ಇದು ಒಂದು ಜನಪದ ಸಾಹಿತ್ಯ. ಕೃತಿಕಾರರ ಪರಿಚಯವಂತ ನೋಡಿ, ಕುರಿತುದದೆಯಂ ಕಾವ್ಯ ಪ್ರಯೋಗ ಪರಿಣಿತ ಮತಿಗಳಂ ಎಂಬ ಕವಿರಾಜ್ಯ ಮಾರ್ಗಕಾರನ ಮಾತಿನಂತೆ, ನಮ್ಮ ಪೂರ್ವಜರು ಯಾವುದೇ ಶಾಸ್ತ್ರ ಗ್ರಂಥಗಳನ್ನು ಓದುತ್ತಿದ್ದರೂ ಬಲು ಸೊಗಸಾದ ಕಾವ್ಯಗಳನ್ನು ಬರೆಯಬಲ್ಲ ಕಾವ್ಯ ಕೌಶಲ್ಯ ಅವರಲ್ಲಿತ್ತು. ಹಾಗೆಯೇ ಬರೆಯಲ್ಪಟ್ಟ ಸಾಹಿತ್ಯವೇ ಜನಪದ ಸಾಹಿತ್ಯ. ಜನರ ಬಾಯಿಂದ ಬಾಯಿಗೆ ಹರಿದು ಬಂದಿರತಕ್ಕಂಥ ಮೌಖಿಕ ಸಾಹಿತ್ಯ ಪರಂಪರೆಯೇ ಜನಪದ ಸಾಹಿತ್ಯ. ಜನಪದ ಸಾಹಿತ್ಯದಲ್ಲಿ ತ್ರಿಪದಿಗಳಿಗೆ ಪ್ರಮುಖ ಸ್ಥಾನವಿದ್ದು, ಪ್ರತಿ ತ್ರಿಪದಿಗಳು ಮುಕ್ತತಗಳಂತೆ ಬಿಡಿ ಪದ್ಯಗಳಾಗಿವೆ. ತ್ರಿಪದಿ ದೇಶೀಯ ಛಂದಸ್ಸು. ಹೊನ್ನೆಯ ಮರದ ನೆರಳು ಭಾಗದಲ್ಲಿನ ತ್ರಿಪದಿಗಳನ್ನು ದೇ ಜವರೇಗೌಡರವರು ಸಂಪಾದಿಸಿರ್ತಕ್ಕಂಥ ಜನಪದ ಗೀತಾಂಜಲಿ ಎಂಬ ಜನಪದ ಗೀತೆಗಳ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ನಾ ಈ ಪದ್ಯ ಭಾಗದಲ್ಲಿ ಬರ್ತಕ್ಕಂಥ ಕಠಿಣ ಪದಗಳ ಅರ್ಥವನ್ನು ನೋಡೋಣ. ಕಠಿಣ ಶಬ್ದಾರ್ಥಗಳು ಇಂಗೋಗ್ಲಿ. ಇಂಗೋಗ್ಲಿ ಅಂದರೆ ಇಂಗೋಗ್ಲಿ ಅಂದರೆ ಕಡಿಮೆ ಆಗಲಿ, ಬತ್ತಿ ಹೋಗಲಿ ಅಂದರೆ ಹಿಂಗೋದು. ಹಿಂಗೋಗ್ಲಿ ಅಂದರೆ ಕಡಿಮೆ ಆಗೋದು, ಬತ್ತಿ ಹೋಗೋದು. ತವರು ಅಂದರೆ ಹುಟ್ಟಿದ ಮನೆ. ಜಪ್ಪ ಅಂದರೆ ಮಂತ್ರ ಪಠಣ, ಪ್ರಾರ್ಥನೆ ಅಂತ ಕೇಳಿರ್ತದೆ. ತಿಟ್ಟು ಅಂದರೆ ದಿಬ್ಬ. ಮಾರುದ್ದ ಅಂದರೆ ಎರಡು ಕೈಗಳನ್ನು ಚಾಚಿದಳತೆ. ಪಕ್ಕಿ ಅಂದರೆ ಹಕ್ಕಿ ಅಥವಾ ಪಕ್ಷಿ. ಮೊಳ ಅಂದರೆ ಮೊಣಕೈಯಿಂದ ಹಸ್ತದ ತುದಿ ಎಷ್ಟು ದೂರ, ಎರಡು ಗೇನು. ತವರ್ಬನ್ನ ಅಂದರೆ ತವರಿನವರು ನೀಡಿದ ಸಿರೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ 1, ಬಡವನ ಮನೆ ಸಿರಿವಂತಿಕೆ ಯಾವಾಗ ಬರುತ್ತದೆ? ಸರಿಯಾದ ಉತ್ತರ, ಭೂಮಿಯಲ್ಲಿ ಬೆಳೆದ ಸೊಂಪಾಗಿ ಮಾರುದ್ದ ಬೆಳೆದು ಮೊಳದುದ್ದು ತೆನೆಯಾಗಿ ನಿಂತಾಗ ಬಡವನ ಮನೆಗೆ ಸಿರಿವಂತಿಕೆ ಬರ್ತದೆ. ಪ್ರಶ್ನೆ ಸಂಖ್ಯೆ 2, ಚಿಕ್ಕಾಗ ಚೆಲುವ ಯಾರು? ಚಿಕ್ಕಾಗ ಚೆಲುವ ಚಂದ್ರ. ಚಿಕ್ಕಾಗ ಚೆಲುವ ಚಂದ್ರ. ಇನ್ನು ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಯಾವುದಕ್ಕೆ ಹೋಲಿಸಿದ್ದಾರೆ? ತಾಯಿ ಇಲ್ಲದ ತವರಿಗೆ ಹೋಗುವುದನ್ನು ಜನಪದರು ಬಾಯಾರಿದ ಕರವೊಂದರ ನೀರಿಲ್ಲದ ಕೆರೆಗೆ ಬಂದು ನಿರಾಸೆಯಿಂದ ಹಿಂದಿರುವುದಕ್ಕೆ ಹೋಲಿಸಿದ್ದಾರೆ. 4ನೇ ಪ್ರಶ್ನೆ, ಮಕ್ಕಳಾಟ ಸನ್ಯಾಸಿಯ ಜಪವನ್ನು ಏಕೆ ಮರೆಸುತ್ತದೆ? ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿ ಸನ್ಯಾಸಿಗೂ ಸಹ ಸಂಸಾರದ ಮೇಲೆ ಯಾಮೋಹ ಉಂಟಾಗಿ ಸನ್ಯಾಸಿಯ ಜಪವನ್ನು ಮರೆಸುತ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 2, ಕೆಳಗಿನ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ. ಅದರಲ್ಲಿ ಪ್ರಶ್ನೆ ಸಂಖ್ಯೆ 1, ಜನಪದರು ಭೂಮಿ ತಾಯಿಯನ್ನು ಏನೆಂದು ಬೇಡಿಕೊಳ್ಳುತ್ತಾರೆ? ಭೂಮಿಯಲ್ಲಿ ಬೆಳೆ ಸೊಪ್ಪಾಗಿ ಮಾರುದ್ದ ಬೆಳೆದು ಮೊಳದುದ್ದ ತೆನೆಯಾಗಿ ನಿಲ್ಲಲಿ. ಈ ಬೆಳೆಯಿಂದ ಬಡವರ ಮನೆಗೆ ಸಿರಿ ಸಂಪತ್ತು ಬರಲಿ, ಹಾಗೂ ಭೂಮಿ ತಾಯಿ ತನ್ನ ಮಕ್ಕಳ ಹಸಿರನ್ನು ಹಿಂಗಿಸಲಿ ಎಂಬ ಜನಪದರು ಭೂಮಿ ತಾಯಿಯನ್ನು ಬೇಡಿಕೊಳ್ಳುತ್ತಾರೆ. ಪ್ರಶ್ನೆ ಸಂಖ್ಯೆ 2, ಜನಪದರು ಪ್ರಕೃತಿಯನ್ನು ಹೇಗೆ ವರ್ಣಿಸಿದ್ದಾರೆ? ಭೂಮಿಯಲ್ಲಿ ಹಸಿರಿನಿಂದ ಕೂಡಿದ ಗಿಡ ಬಳ್ಳಿಗಳನ್ನು ನೋಡಲು ಬಲು ಚಂದ. ಗಿಡ ಮರಗಳಲ್ಲಿ ಮಾವಿನ ಮರದ ಚಲುವು ಸೊಗಸು. ಹಕ್ಕಿ ಪಕ್ಷಿಗಳಲ್ಲಿ ಗಿಳಿಯೇ ಬಲು ಸುಂದರ. ಹಾಗೆಯೇ ಆಕಾಶದಲ್ಲಿ ಎಣಿಸಲಾಗದಷ್ಟು ನಕ್ಷತ್ರಗಳಿದ್ದರೂ ಚಂದ್ರನ ಸೊಗಸೆಂದು ಜನಪದರು ಪ್ರಕೃತಿಯನ್ನು ವರ್ಣಿಸಿದ್ದಾರೆ. ಪ್ರಶ್ನೆ ಸಂಖ್ಯೆ 3, ತಾಯಿಲ್ಲದ ತವರನ್ನು ಜನಪದರು ಹೇಗೆ ವರ್ಣಿಸಿದ್ದಾರೆ? ತಾಯಿಲ್ಲದ ತವರು ನೀರಿಲ್ಲದ ಕೆರೆ ಇದ್ದಂತೆ. ತಾಯಿಲ್ಲದ ತವರಿಗೆ ಹೋಗುವುದನ್ನು ಜನಪದರು ಬಾಯಾರಿದ ಕರುವೊಂದರ ನೀರು ಇಲ್ಲದ ಕೆರೆಗೆ ಬಂದು ನಿರಾಸೆಯಿಂದ ಹಿಂತಿರುಗಿ ಹೋಗುವುದಕ್ಕೆ ಹೋಲಿಸಿದ್ದಾರೆ.
ನೋವು ಯಾತನೆ ಮುಂತಾದವುಗಳು ತಾಯಿಲ್ಲದ ತವರಿನಿಂದ ಉಂಟಾದ ಎಂದು ಜನಪದರು ತಾಯಿಲ್ಲದ ತವರನ್ನು ವರ್ಣಿಸಿದ್ದಾರೆ. ನ ಪ್ರಶ್ನೆ ಸಂಖ್ಯೆ 4, ಹೆಣ್ಣು ಮಗಳು ಗಂಡನ ಮನೆಗೆ ಹೇಗೆ ಹೊರಡುತ್ತಾಳೆ? ಬಾಣಂತನಕ್ಕಾಗಿ ತವರು ಮನೆಗೆ ಬಂದಿದ್ದ ಹೆಣ್ಣು ಮಗಳು ಬಾಣಂತನ ಮುಗಿಸಿಕೊಂಡು ತನ್ನ ಗಂಡನ ಮನೆಗೆ ಹೊರಡುವಾಗ ತಲೆಯ ಮೇಲೆ ತೊಟ್ಟಿಲನ್ನು ಹೊತ್ತುಕೊಂಡು ತವರು ಮನೆಯ ಸೀರೆ ಉಟ್ಟು ಅಪ್ಪ ಕೊಟ್ಟ ಎಮ್ಮೆಯನ್ನು ಹೊಡೆದುಕೊಂಡು ದಿಬ್ಬದ ದಾರಿಯಲ್ಲಿ ಸಾಗುತ್ತಾ ತವರಿನ ಕಡೆಗೆ ಮತ್ತೆ ಮತ್ತೆ ನೋಡುತ್ತಾ ಗಂಡನ ಮನೆಗೆ ಹೋಗುತ್ತಾಳೆ. ಇನ್ನು ಪ್ರಶ್ನೆ ಸಂಖ್ಯೆ 5, ಮಕ್ಕಳಾಟದ ಮಹಿಮೆಯನ್ನು ಜನಪದರು ವರ್ಣಿಸಿರುವ ರೀತಿಯನ್ನು ತಿಳಿಸಿ. ಮಕ್ಕಳು ಹೊನ್ನೆಯ ಮರದ ನೆಳಲ್ಲಿ ಆಡುವಾಗ ಮಕ್ಕಳ ಆಟವನ್ನು ನೋಡಿದ ಸನ್ಯಾಸಿಯು ತಾನು ಮಾಡುವ ಜಪವನ್ನು ಮರೆತಿದ್ದಾನೆ. ಏಕೆಂದರೆ ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿ ಸನ್ಯಾಸಿಗೂ ಸಹ ಸಂಸಾರದ ವ್ಯಾಮೋಹ ಮನದಲ್ಲಿ ಮೂಡ್ತದೆ ಎಂದು ಜನಪದರು ಮಕ್ಕಳ ಆಟದ ಮಹಿಮೆಯನ್ನು ವರ್ಣಿಸಿದ್ದಾರೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ 3, ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಹೊನ್ನೆಯ ಮರದ ನೆರಳು ಜನಪದ ಗೀತೆಯಲ್ಲಿ ತವರು ಹಾಗೂ ಮಕ್ಕಳ ಬಗೆಗಿನ ಜನಪದರ ಭಾವನೆಗಳು ಯಾವ ರೀತಿ ವ್ಯಕ್ತವಾಗಿವೆ? ಜನಪದರು ತಾಯಿಲ್ಲದ ತವರಿಗೆ ಹೆಣ್ಣು ಮಗಳು ಹೋಗಬಾರದೆಂದು ಹೇಳುತ್ತಾರೆ. ಏಕೆಂದರೆ ತಾಯಿಲ್ಲದ ತವರು ನೀರಿಲ್ಲದ ಕೆರೆ ಇದ್ದಂತೆ ತಾಯಿಲ್ಲದ ತವರಿಗೆ ಹೋಗುವುದನ್ನು ಜನಪದರು ಬಾಯಾರ್ಯದ ಕರುವೊಂದರ ನೀರು ಇಲ್ಲದ ಕೆರೆಗೆ ಬಂದು ನಿರಾಸೆಯಿಂದ ಹಿಂದಿರುಗಿ ಹೋಗುವುದಕ್ಕೆ ಹೋಲಿಸಿದ್ದಾರೆ. ನೋವು ಯಾತನೆ ಮುಂತಾದವುಗಳು ತಾಯಿಲ್ಲದ ತವರಿನಿಂದ ಉಂಟಾಗುತ್ತವೆ ಎಂದು ಜನಪದರು ತಾಯಿಲ್ಲದ ತವರನ್ನು ವರ್ಣಿಸಿದ್ದಾರೆ. ಮಕ್ಕಳು ಹೊನ್ನೆಯ ಮರದ ನೆರಳಲ್ಲಿ ಆಡುವಾಗ ಮಕ್ಕಳ ಆಟವನ್ನು ನೋಡಿದ ಸನ್ಯಾಸಿಯು ತಾನು ಮಾಡುವ ಜಪವನ್ನು ಮರೆತಿದ್ದಾರೆ. ಯಾಕಂದರೆ ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿದ ಸನ್ಯಾಸಿಗೂ ಸಹ ಸಂಸಾರದ ವ್ಯಾಮೋಹದ ಮನದಲ್ಲಿ ಮೂಡ್ತದೆ ಎಂದು ಜನಪದರು ಮಕ್ಕಳ ಆಟದ ಮಹಿಮೆಯನ್ನು ವರ್ಣಿಸಿದ್ದಾರೆ. ಮೇನ್ ಪ್ರಶ್ನೆ ಸಂಖ್ಯೆ 4, ಸಂದರ್ಭದೊಡನೆ ವಿವರಿಸಿ. ಬಡವನ ಮನೆಗೆ ಸಿರಿ ಬರಲಿ. ಈ ವಾಕ್ಯವನ್ನು ದೇವರೇಗೌಡರು ಸಂಪಾದಿಸಿರ್ತಕ್ಕಂಥ ಜನಪದ ಗೀತಾಂಜಲಿ ಎಂಬ ಕೃತಿಯಿಂದ ಆಯ್ದ ಹೊನ್ನೆಯ ಮರದ ನೆರಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳಿದ್ದಾರೆ. ಭೂಮಿಯಲ್ಲಿ ಬೆಳೆ ಸೊಂಪಾಗಿ ಮಾರುದ್ದ ಬೆಳೆದು ಮೊಳೆದುದ್ದ ತೆನಿಯಾಗಿ ನಿಲ್ಲಲಿ. ಈ ಬೆಳೆಯಿಂದ ಬಡವನ ಮನೆ ಸಿರಿ ಸಂಪತ್ತು ಬರಲಿ ಹಾಗೂ ಭೂಮಿ ತಾಯಿ ತನ್ನ ಮಕ್ಕಳ ಹಸಿರನ್ನು ಇಂಗಿಸಲಿ ಎಂದು ಜನಪದರು ಭೂಮಿಯ ತಾಯಿಯನ್ನು ಬೇಡಿಕೊಳ್ಳುತ್ತಾರೆ. ತಾಯಿಲ್ದ ತವರಿಗೆ ಹೋಗುದಿರು. ಈ ವಾಕ್ಯವನ್ನು ದೇ ಜವರೇಗೌಡರು ಬರೆದ ಸಂಪಾದಿಸಿರ್ತಕ್ಕಂಥ ಜನಪದ ಗೀತಾಂಜಲಿ ಎಂಬ ಕೃತಿಯಿಂದ ಆಯ್ದ ಹೊನ್ನೆಯ ಮರದ ನೆರಳು ಎಂಬ ಪದ್ಯಭಾಗದಿಂದ ಆಯ್ದಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೆ. ತಾಯಿ ಇಲ್ಲದ ತವರು ನೀರಿಲ್ಲದ ಕೆರೆ ಇದ್ದಂತೆ ನೋವು ಯಾತನೆ ಮುಂತಾದವುಗಳು ತಾಯಿಲ್ಲದ ತವರಿನಿಂದ ಉಂಟಾಗ್ತವೆ ಎಂದು ಹೇಳುವಾಗ ಈ ಮೇಲಿನ ಮಾತು ವ್ಯಕ್ತವಾಗಿದೆ. ತಿಹರ್ತಿ ತಿರುಗಿ ನೋಡ್ಯಾಳ. ಈ ವಾಕ್ಯನ ದೇ ಜವರೇಗೌಡರು ಸಂಪರ್ಕಿಸಿರ್ತಕ್ಕಂಥ ಜನಪದ ಗೀತಾಂಜಲಿ ಎಂಬ ಕೃತಿಯಿಂದ ಇದೆ ಹೊನ್ನೆಯ ಮರದ ನೆರಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳಿದ್ದಾರೆ. ಬಾಣಾಂತನಕ್ಕಾಗಿ ತವರು ಮನೆಗೆ ಬಂದಿದ್ದ ಹೆಣ್ಣು ಮಗಳು ಬಾಣಾಂತನದ ಮುಗಿಸಿಕೊಂಡು ತನ್ನ ಗಂಡನ ಮನೆಗೆ ಹೊರಡುವಾಗ ತಲೆಯ ಮೇಲೆ ತೊಟ್ಟಿಲನ್ನು ಹೊತ್ತುಕೊಡು ತವರ ಮನೆಯ ಸೀರೆಯುಟ್ಟು ಅಪ್ಪ ಕೊಟ್ಟ ಎಮ್ಮೆಯನ್ನು ಹೊಡೆದುಕೊಂಡು ಹೋಗುವಾಗ ಈ ಮಾತು ಬಂದದ. ಸನ್ಯಾಸಿ ಜಪವ ಮರೆತಾನು. ಈ ವಾಕ್ಯವನ್ನು ದೇ ಜವರೇಗೌಡರು ಸಂಪಾದಿಸಿರ್ತಕ್ಕಂಥ ಜನಪದ ಗೀತಾಂಜಲಿ ಎಂಬ ಕೃತಿಯಿಂದ ಆಯ್ದ ಹೊನ್ನೆ ಮರದ ನೆರಳು ಎಂಬ ಪದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಜನಪದರು ಹೇಳುತ್ತಾರೋ. ಮಕ್ಕಳ ಬಾಲ್ಯದ ಆಟಗಳನ್ನು ನೋಡಿದರೆ ಸಂಸಾರದ ಬಂಧನವನ್ನು ತ್ಯಜಿಸಿ ಸನ್ಯಾಸಿಗೂ ಸಹ ಸಂಸಾರದ ವ್ಯಾಮೋಹ ಮನದಲ್ಲಿ ಮೂಡ್ತದೆ ಎಂದು ಜನಪದರು ಮಕ್ಕಳ ಆಟದ ಮಹಿಮೆಯನ್ನು ವರ್ಣಿಸುವಾಗ ಈ ಮೇಲಿನ ಮಾತು ಬಂದದ. ಇನ್ನು ಮುಂದೆ ಭಾಷಾಭ್ಯಾಸದ ಪ್ರಶ್ನೋತ್ತರ ನೋಡೋಣ. ಈ ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಬಡವ ಶ್ರೀಮಂತ, ದುಃಖ ಸುಖ, ಚಲುವ ಕುರುಪ, ನೆಲ ಮುಗಿಲು, ನೆರಳು ಬಿಸಿಲು.
ನಮ್ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ತನ ಹಾಗೂ ವಂತ ಪ್ರತ್ಯಯಗಳನ್ನು ಬಳಸಿ ಮಾದರಿಯಂತೆ ತಲಾ ಐದು ಪದಗಳನ್ನು ಬರೆಯಿರಿ. ಸಿರಿ ಪ್ಲಸ್ ತನ, ಸಿರಿತನ, ಹಂಗೆ ಸಿರಿ ಪ್ಲಸ್ ವಂತ, ಸಿರಿವಂತ, ಹಂಗೆ ಬಡ ಪ್ಲಸ್ ತನ, ಬಡತನ, ಹಣ ಪ್ಲಸ್ ವಂತ, ಹಣವಂತ, ಹಿರಿ ಪ್ಲಸ್ ತನ, ಹಿರಿತನ, ಗುಣ ಪ್ಲಸ್ ವಂತ, ಗುಣವಂತ, ಜಾನ ಪ್ಲಸ್ ತನ, ಜಾನತನ, ಧನ ಪ್ಲಸ್ ವಂತ, ಧನವಂತ, ಒಕ್ಕಲು ಪ್ಲಸ್ ತನ, ಒಕ್ಕಲುತನ, ಬುದ್ಧಿ ಪ್ಲಸ್ ವಂತ, ಬುದ್ಧಿವಂತ, ಗೆಳೆ ಪ್ಲಸ್ ತನ, ಗೆಳೆತನ, ಐಶ್ವರ್ಯ ಪ್ಲಸ್ ವಂತ, ಐಶ್ವರ್ಯವಂತ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಮೂರು, ಆಡು ನುಡಿ ಅಥವಾ ಗ್ರಾಂಥಿಕ ರೂಪ ಇವುಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಆಡು ನುಡಿ ಗ್ರಾಂಥಿಕ ರೂಪ ಅಂದಾಗ ಮ್ಯಾಲೆ ಮೇಲೆ, ನೀರಿಲ್ಲದ ನೀರಿಲ್ಲದ, ಕಂದವನ ಕಂದವನ, ತಾಯಿಲ್ದ ತಾಯಿ ಇಲ್ಲದ, ದಿಟ್ಟತ್ತಿ ದಿಟ್ಟು ಹತ್ತಿ ದಿಟ್ಟತ್ತಿ, ಚಿಕ್ಕಿಯಾಗ ಚಿಕ್ಕಿಯಲ್ಲಿ ಚಿಕ್ಕಿಗಳಲ್ಲಿ, ಗೂಡಿನ್ಯಾಗ ಗೂಡಿನಲ್ಲಿ, ಬ್ಯಾಡ ಬೇಡ, ಎಷ್ಟೊಂದು ಎಷ್ಟೊಂದು, ಬರ್ತಾನೆ ಬರ್ತಾನೆ, ಕುತ್ಕೋ ಕುಳಿತುಕೋ, ನೋಡಿಕೊಂಡು ನೋಡಿಕೊಂಡು, ಆಟ ಇನ್ನು ತುಂಬೈತಿ ತುಂಬಿದೆ, ತಲೆಯಲ್ಲಿ ತಲೆಯಲ್ಲಿ, ಪಕ್ಕಾಗ ಪಕ್ಕೆಯಲ್ಲಿ ಅಥವಾ ಪಕ್ಕೆಗಳಲ್ಲಿ, ಅತಿ ಇದೆ, ಸನ್ಯಾಸಿ ಸನ್ಯಾಸಿ, ಬಿಡ್ತೀನಿ ಬಿಡುತ್ತೇನೆ, ಮ್ಯಾಲಿನ ಮೇಲಿನ, ತಕ್ಕೊಂಡು ತೆಗೆದುಕೊಂಡು, ಆಯಿತು ಆಯಿತು, ಆಡ್ತಾ ಆಡುತ್ತಾ, ಕುಂದ್ರು ಕುಳಿತುಕೋ, ಕುಡು ಕುಳಿತುಕೋ. ಇಷ್ಟು ಈ ಘಟಕ್ಕೆ ಸಂಬಂಧಿಸಿದಂಥ ಕವಿಯ ಪರಿಚಯ, ಅಭ್ಯಾಸದ ಪ್ರಶ್ನೋತ್ತರ ಮತ್ತು ವ್ಯಾಕರಣಾಂಶ. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಟ್ಯಾಂಕ್ ಯು ಟು ಅನ್ ಆಲ್.